ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ನಮ್ಮ ಹತ್ರ ಇವತ್ತು ಟಿ ವಿ ಬಂದಿದೆ. ಸ್ಪೀಕರ್ ಹೋಗಿದೆ, ಲೆಫ್ಟ್ ರೈಟ್ ಸ್ಪೀಕರ್ ಎರಡು ಬರ್ತಾಯಿಲ್ಲ. ನೋಡಿ, ಇವಾಗ ಅದನ್ನ ಬೇರೆ ಸ್ಪೀಕರ್, ಹೊಸ ಸ್ಪೀಕರ್ ತಂದಿದ್ದೀವಿ. ನೋಡಿ, ಇದು ಎರಡು ಸ್ಪೀಕರ್ ಇದೆ. ಇವಾಗ ನಾವು ಸ್ಕ್ರೂಗಳನ್ನ ಓಪನ್ ಮಾಡ್ಕೋಬೇಕು. ನೋಡಿ, ಇಲ್ಲೊಂದು ಸ್ಕ್ರೂ ಇದೆ, ಸ್ಕ್ರೂ ಓಪನ್ ಮಾಡ್ಕೊಳ್ಳೋಣ. ಇವಾಗ ಅದು ಕಂಪ್ಲೀಟಾಗಿ ಎರಡು ಸ್ಪೀಕರನ್ನು ವರ್ಕ್ ಆಗ್ತಾಯಿಲ್ಲ, ವರ್ಕಿಂಗ್ ಕಂಡೀಷನ್ ಇಲ್ಲ. ಇವಾಗ ಫಸ್ಟ್ ನಾವು ಸ್ಕ್ರೂ ಓಪನ್ ಮಾಡಿ ಆ ಪ್ಯಾನಲ್ನ ನಾವು ಓಪನ್ ಮಾಡ್ಕೋಬೇಕು. ನೋಡಿ, ಇಲ್ಲೆಲ್ಲ ಸ್ಕ್ರೂ ಇದೆ ಮತ್ತು ಟಾಪ್ ಸೈಡೆಲ್ಲ ಸ್ಕ್ರೂ ಇದೆ. ನೋಡಿ, ಸ್ಕ್ರೂ ಓಪನ್ ಮಾಡ್ಕೊಂಡ್ಮೇಲೆ ಈ ಕಡೆ ಲಾಸ್ಟಲ್ಲೂ ಒಂದು ಸ್ಕ್ರೂ ಇದೆ. ನೋಡಿ, ಆ ಸ್ಕ್ರೂನೂ ಓಪನ್ ಮಾಡ್ಕೊಳ್ಳೋಣ. ನೋಡಿ, ಅದು ಸ್ಕ್ರೂ ಓಪನ್ ಆಯಿತು. ಇವಾಗ ನಾವು ಪ್ಯಾನಲ್ನ ಓಪನ್ ಮಾಡ್ಕೊಳ್ಳೋಣ. ನೋಡಿ, ಪ್ಯಾನಲ್ ಎರಡು ಸೈಡ್ ಇವಾಗ ಕೇಸ್ನ ಹಂಗೆ ಎತ್ತಾನ. ನೋಡಿ, ಅದು ಓಪನ್ ಮಾಡಿದ್ರೆ ಡೈರೆಕ್ಟಾಗಿ ನಮಗೆ ಮದರ್ ಬೋರ್ಡು ಮತ್ತು ಸ್ಪೀಕರು ಆ ಬಾಡಿ ಒಳಗೆ ಇದೆ. ಸ್ಪೀಕರ್ ಈಚೆಗೆ ಬರೋಲ್ಲ. ನೋಡಿ, ಅದು ಸ್ಪೀಕರ್ ವೈರ್ ಇದೆ. ಇನ್ನು ಬೋರ್ಡ್ನ ಹಿಂಗೆ ಉಲ್ಟಾ ಮಾಡ್ಕೊಂಡ್ರೆ ಬ್ಯಾಕ್ ಪ್ಯಾನಲ್ನ ನೋಡಿ, ಅಲ್ಲಿ ಬೋರ್ಡಲ್ಲಿ ಕನೆಕ್ಷನ್ ಇದೆ. ಆ ಕನೆಕ್ಷನ್ ರಿಮೂವ್ ಮಾಡ್ಕೊಳ್ಳೋಣ. ನೋಡಿ, ಇದು ಒಂದು ಸ್ಪೀಕರು, ಅದು ಒಂದು ಸ್ಪೀಕರು. ನೋಡಿ, ಇವಾಗ ಅಲ್ಲಿ ಪವರ್ ಕೇಬಲ್ ಇದೆ ಅದರೊಳಗೆ. ಇವಾಗ ಅಲ್ಲೇ ರೊಟೇಟ್ ಮಾಡಿ ಇಟ್ಕೊಳ್ಳೋಣ. ಅದಕ್ಕೇನಿದೆ ಅಂದರೆ ನೋಡಿ, ಇಲ್ಲೊಂದು ಸ್ಕ್ರೂ ಇದೆ. ನೋಡಿ, ಮೇಲ್ಗಡೆ 3 ಸ್ಕ್ರೂ, ಕೆಳಗಡೆ 3 ಸ್ಕ್ರೂ ಇದೆ. ಅದನ್ನ ಓಪನ್ ಮಾಡಿಕೊಂಡು ನೋಡಿ, ಒಳಗಡೆ ಸ್ಪೀಕರ್ ಇದೆ. ನೋಡಿ, ಸ್ಪೀಕರು ಏನಾಗಿದೆ ಅಂದರೆ ನೋಡೋಕ್ಕೆಲ್ಲ ಚೆನ್ನಾಗಿದೆ, ಬಟ್ ವರ್ಕಿಂಗ್ ಆಗ್ತಾಯಿಲ್ಲ. ಇವಾಗ ಈ ಸ್ಪೀಕರ್ನ ಇದಕ್ಕೆ ಸಾಲ್ಡ್ರಿಂಗ್ ಮಾಡ್ಕೊಳ್ಳೋಣ. ನೋಡಿ, ಇದು 6 ಓಮ್ಸು 15 ವ್ಯಾಟ್ ಸ್ಪೀಕರ್ ಇದು. ನೋಡಿ, ಇವಾಗ ಆ ರೀತಿ ನೋಡಿ ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ. ಸೇಮ್ ಸೈಜ್ ಸ್ಪೀಕರ್ ಇದೆ. ನೋಡಿ, ಇವಾಗ ಇದನ್ನ ಇನ್ಸ್ಟಾಲ್ ಮಾಡ್ಕೊಳ್ಳೋಣ. ನೋಡಿ, ಅಲ್ಲಿ ಟರ್ಮಿನಲ್ ಇದೆಯಲ್ಲ, ಇದರಲ್ಲಿ ಟರ್ಮಿನಲ್ಲಿ ಡಿಸಾಲ್ಡ್ರ್ ಮಾಡಿಕೊಂಡು ಆ ಪಕ್ಕದ್ದು ಸ್ಪೀಕರ್ಗೆ ಸಾಲ್ಡ್ರಿಂಗ್ ಮಾಡ್ಕೊಳ್ಳೋಣ. ನೋಡಿ, ಡಿಸಾಲ್ಡ್ರ್ ಮಾಡ್ತಾಯಿದ್ದೀನಿ. ನೋಡಿ, ಪರ್ಫೆಕ್ಟಾಗಿ ಸಾಲ್ಡ್ರಿಂಗ್ ಮಾಡಿದ್ದೀನಿ. ಇವಾಗ ಅದನ್ನ ಫಿಕ್ಸ್ ಮಾಡ್ಕೊಳ್ಳೋಣ ಅದೇ ಪೊಸಿಷನ್ಗೆ. ಇವಾಗ ಅದನ್ನ ಸ್ಕ್ರೂ ಹಾಕಿ ಕ್ಯಾಪ್ನ ಕವರ್ ಮಾಡಬೇಕು. ನೋಡಿ, ಕರೆಕ್ಟಾಗಿ ಕೂತಿದೆ ಈಗ. ನೋಡಿ, ಇವಾಗ ಸ್ಕ್ರೂನ ಹಾಕಿ ಟೈಟ್ ಮಾಡೋಣ. ಅದರಿಂದ ನೋಡಿ, ಕಂಪ್ಲೀಟಾಗಿ 6 ಸ್ಕ್ರೂನು ಫಿಕ್ಸ್ ಮಾಡಿದ್ದೀನಿ. ಇವಾಗ ನೆಕ್ಸ್ಟ್ ಈ ಕಡೆಗೆ ಹೋಗೋಣ. ನೋಡಿ, ಇವಾಗ ಇದಕ್ಕೂ 6 ಸ್ಕ್ರೂ ಇದೆ. ಈ 6 ಸ್ಕ್ರೂನು ನಾವು ಓಪನ್ ಮಾಡ್ಕೊಳ್ಳೋಣ. ನೋಡಿ, ಓಪನ್ ಮಾಡ್ಕೊಂಡಿದ್ದೀನಿ. ಇವಾಗ ಬಾಕ್ಸ್ನ ಓಪನ್ ಮಾಡ್ಕೊಳ್ಳೋಣ. ಬಾಕ್ಸ್ ಓಪನ್ ಮಾಡಿದ್ರೆ ನೋಡಿ, ಇದರಲ್ಲಿ ಒಂದು ಸ್ಪೀಕರ್ ಇದೆ. ನೋಡಿ, ಇವಾಗ ಇದನ್ನ ಸೈಡ್ಗೆ ಇಟ್ಕೊಂಡು ಇವಾಗ ಇನ್ನೊಂದು ಸ್ಪೀಕರ್ ಇದೆ ನಮ್ಮ ಹತ್ರ. ನೋಡಿ, ಅದಕ್ಕೆ ಡಿಸಾಲ್ಡ್ರ್ ಮಾಡ್ಕೊಳ್ಳೋಣ. ನೋಡಿ, ಇದರಿಂದ ಬಿಚ್ಚಿ ಇದಕ್ಕೆ ಡಿಸಾಲ್ಡ್ರ್ ಮಾಡ್ಕೊಳ್ಳೋಣ. ನೋಡಿ, ಅಲ್ಲಿ ವೈರ್ ಇದೆ. ನೋಡಿ, ಸಾಲ್ಡ್ರಿಂಗ್ ಮಾಡಿದ್ದೀನಿ. ನೋಡಿ, ಇವಾಗ ಇದನ್ನ ಈಚೆ ಇಟ್ಕೊಳ್ಳೋಣ. ಇವಾಗ ಅದು ಹೊಸ ಸ್ಪೀಕರು, ಅದನ್ನ ಒಳಗೆ ಫಿಕ್ಸ್ ಮಾಡೋಣ. ನೋಡಿ, ಕರೆಕ್ಟಾಗಿ ಫಿಕ್ಸ್ ಆಗಿದೆ. ನೋಡಿ, ಅದು ಬೇಸ್ದು ಎಫೆಕ್ಟ್ ಬರಬೇಕು ಅಂತ ಪ್ಯಾಕ್ ಇದೆ. ನೋಡಿ, ಸ್ಕ್ರೂ ಹಾಕಿ ಫಿಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಕಡೆನೂ ಫಿಟ್ ಆಗಿದೆ. ಇವಾಗ ಅದಕ್ಕೆ ಪಿನ್ ಹಾಕಿ ಕನೆಕ್ಷನ್ ಕೊಡಬೇಕು. ನೋಡಿ, ಇವಾಗ ಉಲ್ಟಾ ಮಾಡಿ ಅಲ್ಲಿ ಒಳಗಡೆ ಕನೆಕ್ಷನ್ ಇದೆ ಮದರ್ ಬೋರ್ಡಲ್ಲಿ. ನೋಡಿ, ಅಲ್ಲಿ ಕನೆಕ್ಟ್ ಮಾಡಿದ್ರೆ ನೋಡಿ, ಇದು ಕೂತ್ಕೊಂಡಿದೆ ನೋಡಿ ಪರ್ಫೆಕ್ಟಾಗಿ. ಇವಾಗ ಕ್ಯಾಪ್ನ ಕ್ಲೀನಾಗಿ ಕುಂಡ್ರಿಸ್ಬೇಕದು. ಕುಂಡ್ರಿಸ್ಬಿಟ್ಟು ನೋಡಿ, ಮೇಲೆ ಕೆಳಗೆ ಆಗ್ತಿದೆ. ನೋಡಿ, ಅಲ್ಲೊಂದು ಸ್ಕ್ರೂ ಹಾಕಬೇಕು. ಮೇಲ್ಗಡೆ ಒಂದು ಸ್ಕ್ರೂ ಇದೆ, ಮೇಲ್ಗಡೆ ಸ್ಕ್ರೂ. ಮತ್ತು ಈ ಕಡೆ 1-2 ಸ್ಕ್ರೂ ಇತ್ತು, ಆ ಕಡೆ ಸ್ಕ್ರೂ ಹಾಕ್ಕೊಳ್ಳೋಣ. ಸ್ಕ್ರೂ ಹಾಕ್ಕೊಂಡು ನೋಡಿ, ಸೌಂಡ್ ಚೆಕ್ ಮಾಡ್ತಾಯಿದ್ದೀನಿ. ಸೌಂಡ್ ಪರ್ಫೆಕ್ಟಾಗಿ ಬರ್ತಾಯಿದೆ. ನೋಡಿ, ವಾಲ್ಯೂಮ್ ಕೊಟ್ಟಿದ್ದೀವಿ. ನೋಡಿ, ಪರ್ಫೆಕ್ಟಾಗಿ ಬರ್ತಾಯಿದೆ ಸೌಂಡು. ನೋಡಿ, ಕ್ಲಿಯರಿಟಿನೂ ಅಷ್ಟೇ, ಸೌಂಡ್ ಎಲ್ಲ ಕ್ಲೀನಾಗಿ ಬರ್ತಾಯಿದೆ. ನೋಡಿ, ಕೇಳಿಸ್ಕೊಳ್ಳಿ ಹೆಂಗೆ ಸೌಂಡ್ ಬರ್ತಾಯಿದೆ ಅಂತ. ಸೌಂಡ್ ಏನು ಮತ್ತೆ ಇಶ್ಯೂ ಇಲ್ಲ. ಸ್ಪೀಕರ್ ಹಾಕಿದ್ಮೇಲೆ ಚೆನ್ನಾಗಿ ಬರ್ತಾಯಿದೆ. ನೋಡಿ, ಇವತ್ತು LED ಟಿವಿಗೆ ಒಂದು ಸ್ಪೀಕರ್ ಇನ್ಸ್ಟಾಲ್ ಮಾಡಿದ್ದೀವಿ. ಕಂಪ್ಲೀಟಾಗಿ ವರ್ಕ್ ಆಗ್ತಿದೆ. ನಿಮ್ಗೆ ಏನಾದ್ರು ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.